ಅಧಿಕಾರ ಅಧಿಕಾರ ಮನದಿಂದ ಕರುವಿನಲ್ಲಿದೆ. ಆಪಿ ಮನಿಗೆ ಬಲಿಯ ಕೊಟ್ಟು ನಾನು ನೋಡುವೆ, ಈಗ ನಾನು ನೋಡುವೆ, ನಾನು ನೋಡುವೆ. ದೂರದನ್ನುವ ಹಿಡಿದು ನಿಂತ ವೀರಪಾಸನ, ದೂರದನ್ನುವ ಹಿಡಿದು ನಿಂತ ವೀರಪಾಸನ, ಅನ್ಯಾಯವಾಗಿ ಕಾಣ ಬಿಡುವ ಸೂತ ಕರ್ಣನು, ಪಾಪ ಕರ್ಣ ಅನ್ಯಾಯವಾಗಿ ಕಾಣ ಬಿಡುವ ಸೂತ ಕರ್ಣನು, ಹಿಡಿದದ್ದು ನಿಲ್ಲುವನು ಭೀಮಸೇನನು, ಹಿಡಿದದ್ದು ನಿಲ್ಲುವನು ಭೀಮಸೇನನು, ತನ್ನ ಗದೆಯಿಂದ ನಿನ್ನ ತೊಡೆಯ ತುಚ್ಚಿಕೊಳ್ಳುವನು. ಇದು ನಿನ್ನದು ತಪ್ಪ, ಇಲ್ಲ ನನ್ನದು ತಪ್ಪ, ಇದು ನಿನ್ನದು ತಪ್ಪ, ಇಲ್ಲ ನನ್ನದು ತಪ್ಪ, ನಮ್ಮಿಬ್ಬರನ್ನು ಸೃಷ್ಟಿಸಿದ ಬ್ರಹ್ಮನ ತಪ್ಪ, ಆ ಬ್ರಹ್ಮನ ತಪ್ಪ. ಅಧಿಕಾರ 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 ಮನದಿಂದ ಆ ಮನಿಗೆ ಬಲಿಯ ಕೊಟ್ಟು ನಾನು ನೋಡುವೆ, ನಿಜ ನಾನು ನೋಡುವೆ, ದ್ರೋಹಿ ನಾನು ನೋಡುವೆ, ಪಾಪಿ ನಾನು ನೋಡುವೆ. ಪರಮಾತ್ಮ, ನಾನು ಮಾಡಿದ ಮೊರೆ ಕೇಳಿ ನೀ ಬಾರೆಯ, ನನ್ನ ಮೊರೆ ಕೇಳಿ ನೀ ಬಾರೆಯ. ವಿದುರ ಕುಶಲವೇ? ಪರಮಾತ್ಮ, ವಂದೆಯ ವಾಸುದೇವ, ಧನ್ಯನಾದ. ಪ್ರಥಮ ವಂದನವಯ್ಯ ಪರಮ ಪುರುಷ, ದಶಾ ವಂದನವಯ್ಯ ದಶರಥ ರಾಮ ಪೋಲ್ಯ, ಶತಾ ವಂದನವಯ್ಯ ಶತಭದ್ರ ದಳ ನೇತ್ರ, ಸಹಸ್ರವಂದನವಯ್ಯ ಸರಸಿಜಾಕ್ಷ, ಲಕ್ಷವಂದನವಯ್ಯ ಲಕ್ಷ್ಮೀರಮಣ, ಕೋಟಿ ವಂದನವಯ್ಯ ಕೋವಿದೇರ ರಸ, ಮುಕ್ಕೋಟಿ ವಂದನವಯ್ಯ ಮುದುಕುಂದ ವರದ, ಮುಕ್ಕೋಟಿ ವಂದನವಯ್ಯ ಮುಜುಕುಂದ ವರದ, ಅಚ್ಯುತಾನಂತ ಗೋವಿಂದ ನಮಸ್ತೆ ನಮಸ್ತೆ ನಮಃ. ಬೆಳಗಿದೆಯ ಮನ ಮಂದಿರದಿ,
ಅರಸಿದೆಯ ಅಂಧಕಾರ ಮನದಿ ಬೆಳಗಿದೆಯ ಲೀಲೆಯಿಂದಾಡಿದ ಲೋಲಲೋಚರನೆ ಒಂದೆಯ ತಂದೆ ಪಾಲಕಡೊಳ್ಳೊಳ್ಳೋ ಲೀಲೆಯಿಂದಾಡಿದ ಲೋಲಲೋಚರನೆ ಒಂದೆಯ ತಂದೆ ಕಡುಸಿಲೆಯಾಯಿ ಕಡಲ ಕಡೆದಾರಿಯೇ ಕಡುಸಿಲೆಯಾದ ಜಡನ ಕಡೆದ ಹರಿಯೇ ಭವ್ಯ ಮುರುತಿಯ ಮಾಡಿದೆಯ ಭವ್ಯ ಮುರುತಿಯ ಮಾಡಿದೆಯ ತರಳನ ಮರೆ ನೆಡಿ ಕೊರಳೈರಂಗನ ಕೊರಳನ ಮರ ತರಳನ ಮರೆ ನೆಡಿ ಕೊರಳೈರಂಗನ ಕೊರಳನ ಮರಸಿದೆಯ ಕೇಳಿ ಕರೆಯುತ್ತಾ ಬಂದು ಮಕರದ ಸೆಲೆಯನ್ನು ಬಿಡಿಸಿದೆಯ ಕರಿಯ ಮೊರೆ ಕೇಳಿ ಹರಿಯುತ್ತಾ ಬಂದು ಮಕರದ ಸೆಲೆಯನ್ನು ಬಿಡಿಸಿದೆಯ ಹರಿಯನತ್ತ ಗುಣ ರೂಪನೆ ನಿನ್ನ ಚರಣವು ಮನದೊಳಗೆ ಭಜಿಸುತ್ತಲೇ ಹರಿಯನತ್ತ ಗುಣ ರೂಪನೆ ನಿನ್ನ ಚರಣವು ಮನದೊಳಗೆ ಭಜಿಸುತ್ತಲೇ ನಮೋ ನಾರಾಯಣ ಓಂ ನಮೋ ನಾರಾಯಣ ಓಂ ನಮೋ ನಾರಾಯಣ ವಿದುರ ಕುಶಲವೇ? ಪರಮಾತ್ಮ ಭೀಷ್ಮ ದ್ರೋಣಾದಿಗಳು ಸರ್ವರು ಕ್ಷೇಮದಿಂದಿರುವರು ವಿದುರ. ಪರಮಾತ್ಮ ತಮ್ಮ ಅನುಗ್ರಹದಿಂದ ಸರ್ವರೂ ಕ್ಷೇಮ. ಆದರೆ ಈ ದೀನನ ಮೇಲೆ ದಯ ತೋರಿ ಇಂದಿಗೆ ದರ್ಶನವಿತ್ತೆಯಾ ತಂದೆ? ತಮ್ಮ ಪಾದಧೂಳಿನಿಂದ ನನ್ನ ಜನ್ಮವು ಸಾರ್ಥಕವಾಯಿತು, ಈ ಕುಟೀರವು ಪುನೀತವಾಯಿತು ಪ್ರಭು. ವಿದುರ, ನಿನ್ನ ಕೊಂಡಾಟವು ಆಗಿರಲಿ. ನಾನು ಬಹಳ ಬಲಾಯಿಸಿ ಬಂದಿರುವುದರಿಂದ ಏನಾದರೂ ಆಹಾರವಿದ್ದರೆ ಕೊಡುವಿದುರ. ಸಕಲ ಲೋಕವನ್ನು ಪರಮಾತ್ಮ ಸಕಲ ಲೋಕಗಳನ್ನು ತಮ್ಮ ಉದರದೊಳಗೆ ಇಟ್ಟುಕೊಂಡು ಸಕಲ ಚರಾಚರ ಪ್ರಪಂಚವನ್ನು ಪರಿಪಾಲಿಸುತ್ತಿರುವ ತಮಗೆ ಈ ಅಣುಸ್ವರೂಪಿಯಾದ ನಾನು ಏನನ್ನು ಕೊಡುವಲ್ಲೇ ದೇವ? ನನ್ನನ್ನು ಪರೀಕ್ಷಿಸುತ್ತಿರುವ ಪರಮಾತ್ಮ. ಸದಾ ನನ್ನನ್ನೇ ಧ್ಯಾನಿಸುತ್ತಾ ಕ್ರಾಮ ಕೋದಗಳ ಎದೆಗಡದೆ 40 ವರ್ಷಗಳಿಂದ ಈ ಕುಟೀರದಲ್ಲಿ ಜೀವಿಸಿಕೊಂಡು ಗೋಮಾತೆ ಕ್ಷೀರದಿಂದಲೇ ಜೀವಿಸುತ್ತಿರುವ ನೀನೇನು ಸಾಮಾನ್ಯನೇ ವಿದುರ? ಪಡವಿಯೋಳ್ ಭಕ್ತ ಶಿರೋಮಣಿ ನೀನೇ ವಿದುರ. ಪಡವಿಯೋಳ್ ಭಕ್ತ ಶಿರೋಮಣಿ ನೀನೇ ಬಿಡು ಬಿಡು ಬಲ್ಲೆ ನಿನ್ನಯ ಮನವ ಬಿಡು ಬಿಡು ಬಲ್ಲೆ ನಿನ್ನಯ ಮನವ. ಭಕ್ತಿಯ ಪಾದದಿ ಚಿತ್ತವನೊಲಿಸಿದೆ ಎಂತ ಹೋದರು ಮನ ಎತ್ತನೆ ಬರ್ಬೋದು. ಭಕ್ತಿಯ ಪಾದದಿ ಚಿತ್ತವನೊಲಿಸಿದೆ ಎಂತ ಹೋದರು ಮನ ಎತ್ತನೆ ಬರ್ಬೋದು. ಶಕ್ತದ ನೆನೆಸಿದ ಭಕ್ತ ಸುಯೋಧನ
ಶಕ್ತನೆಂದೆನಿಸಿದ ಭಕ್ತ ಸುಯೋಧನ ಭಕ್ತನೇ ನಿನಗಿಂತ ಉತ್ತಮರೇ ವರೇ. ಭಕ್ತನೇ ನಿನಗಿಂತ ಉತ್ತಮರೇ ವರೇ. ಲೇ ನಿನ್ನಯ ಮನವಾ ಬಿಡು ಬಿಡು ಬಲ್ಲೆ ನಿನ್ನಯ ಮನವಾ ವಿದುರ. ಏನಾದರೂ ಹಾರವಿದ್ದರೆ ಕೊಡು ವಿದುರ. ಪರಮಾತ್ಮ, ಈ ದೇಹವೇ ನಿನ್ನದಾಗಿರುವಾಗ ಗೋಮಾತೆಯ ಕ್ಷೀರವಲ್ಲದೆ ಮತ್ತೇನು ಇಲ್ಲವಲ್ಲ ದೇವ. ಕ್ಷೀರವೇ ಹಿಂದೆ ಕುಚೇಲನ್ನು ತಂದಂತಹ ಅವಲಕ್ಕಿ ಸಾರವು ಈಗಲೂ ಸವಿದಂತಿದೆ. ರಾಮಾವತಾರಲ್ಲಿದ್ದಾಗ ಭಕ್ತಳಾದ ಸಬರಿಯು ಕಚ್ಚಿ ಆಯ್ದಿಟ್ಟಂತಹ ಹಣ್ಣಿನ ರುಚಿಯೋ ಹಾಹಾ ಈಗಲೂ ಸವಿದಂತಿದೆ. ಈಗ ನಿನ್ನಲ್ಲಿರುವ ಕ್ಷೀರವು ಅವಡಕ್ಕಿಂತ ಪವಿತ್ರವಾದದ್ದು, ಅದನ್ನೇ ಕೊಡುವಿದುರ. ಪರಮಾತ್ಮ, ಏನು ಹೇಳಲಿ, ಈಗ ತಾನೇ ಇಟ್ಟಿದ್ದ ಕ್ಷೀರವನ್ನು ತಮಗರ್ಪಿಸಿ ನಾನೇ ಕುಡಿಯುತ್ತೇನಲ್ಲ ದೇವ. ವಿದುರ ನನಗರ್ಪಿತವಾದ ಮೇಲೆ ಪಾತ್ರೆ ತಳಭಾಗದಲ್ಲಿ ಕ್ಷೀರವಿರಲೇಬೇಕು. ಇದೋ ಪಾತ್ರೆಯ ತಳಭಾಗದಲ್ಲಿ ಕ್ಷೀರವಿದ್ದವರು ಇಲ್ಲವೆಂದು ಹೇಳುತ್ತಿರುವಿಲ್ಲ. ಎಂಥ ಸುಳ್ಳುಗಾರನಯ್ಯ. ಪರಮಾತ್ಮ, ಅದರಿಂದ ತಮ್ಮ ತುದಿ ನಾಲಿಗೆ ಹೊಸದ ಏಕೆ ನೆನೆಯುವಂತಿಲ್ಲ ನೋಡು ಕೃಷ್ಣ ವಿದುರ. ವಿದುರ, ನಿನ್ನ ಮನದಲ್ಲಿ ಕ್ಷೀರಸಾಗರವನ್ನೇ ಇಟ್ಟುಕೊಂಡು ಮನೆಯಲ್ಲಿ ಕ್ಷೀರವಿಲ್ಲವೆಂದು ಹೇಳುತ್ತಿರುವೆಲ್ಲ. ನೀನು ಕೊಟ್ಟಿರುವ ಕ್ಷೀರವು ತೃಪ್ತಿಯಾಗಿ ಕ್ಷೀರಸಾಗರ ಶಯನವೇ ಎರೆಯುತ್ತಿರುವುದು ನೋಡುವಿದ್ರ. ಆಹಾ ಪರಮಾತ್ಮ, ಧನ್ಯನಾದೆ ವಾಸುದೇವ, ಧನ್ಯನಾದೆ.
ಪರಮಾತ್ಮ, ವಿದುರ ಕ್ಷೀರಸಾಗರನಾದ ನೀನು ನನ್ನನ್ನು ಕೃತಜ್ಞನಾಗಿ ಮಾಡಿದೆ ದೇವ. ನಿನ್ನನ್ನು ಪಡೆದ ವಸುದೇವ ದೇವಕಿಯರೇ ಧನ್ಯರು ಪರಮಾತ್ಮ. ತಾವು ದಯಮಾಡಿಸಿದ ಕಾರಣವನ್ನು ತಿಳಿಯಬಹುದೇ? ವಿದುರ, ನಾನಿನ್ನು ಪಾಂಡವರ ರಾಯಭಾರಿಯಾಗಿ ದುರ್ಯೋಧನ ರಾಜಸಭೆಗೆ ಹೋಗುತ್ತಿರುವೆನು. ಭಕ್ತರಾದ ಪಾಂಡವರಿಗೆ ದೂರಿತತ್ವವನ್ನು ವಹಿಸಿ ಭಕ್ತರಕ್ಷಕನೆಂಬ ಬಿರುದನ್ನು ದಯಪಾಲಿಸಿದೆ. ನಿನ್ನ ಮಹಿಮೆಯನ್ನು ಎಷ್ಟು ಕೊಂಡಾಡಿದರೂ ಸಾಲದು ದೇವ. ನನ್ನ ಸಹೋದರ ಅತ್ತೆಯಾದ ಕುಂತಿ ದೇವಿಯೊಡನೆ 2 ರಹಸ್ಯವಾದ ಮಾತನ್ನು ಆಡಿಕೊಂಡು ನಾನೂ ಸಹ ಕುರು ಸಭೆಗೆ ಬರುವೆನು. ಅಲ್ಲಿ ಒಂದು ವಿಚಿತ್ರವಾದ ಸಂಘವನ್ನು ನಡೆಯುವುದು ನೋಡುವಂತೆ ವಿದುರ. ಮರೆತಿದ್ದೆ ವಿದುರ, ನಿನ್ನಲ್ಲಿರುವ ಸರ್ವತ್ವವಾದ ಬಿಲ್ಲನ್ನು ತೆಗೆದುಕೊಂಡು ಬಾ ವಿದುರ. ತಮ್ಮ ಇಚ್ಛೆಯಂತೆ ಆಗಲಿ ವಿದುರ. ಜಗದ ಜೀವನದ ಆಡಿಸಿ ಕುಣಿಸಿ ಮಾಯೆಯಾದರಿಸಿ ಮಿಡಿಯುವ ಮೋಹನ ರೂಪ ಗೋಚರ ನಿರ್ಮಲಾತ್ಮಕ ನಿನ್ನ ನಿಗಮ ಗೋಚರ ನಿರ್ಮಲಾತ್ಮಕ ನಿನ್ನ ಬಲ್ಲಾರಿಲ್ಲ ಜಗದ ಜೀವನಗಳು ಬಲ್ಲವರಿಲ್ಲ ಜಗದ ಜೀವನಗಳು ಭವನದ ಸಿಲುಕಿದ ಭ್ರಾಂತಿಯ ಮನುಜರ ಭವನದ ಸಿಲುಕಿದ ಭ್ರಾಂತಿಯ ಮನುಜರ ಭವರೋಗ ವೈದ್ಯ ಭಕ್ತರ ಪಾಲಿಪ ಭವರೋಗ ವೈದ್ಯ ಭಕ್ತರ ಪಾಲಿಪ ಜಗದ ಜೀವನದ ಆಡಿಸಿ ಕುಣಿಸಿ ಮಾಯೆಯಾದರಿಸಿ ಆಡಿಸಿ ಕುಣಿಸಿ ಮೋಹನ ರೂಪ ಜೀವನದ ಸರ್ಪಲಾಂಛನದ ಸಪ್ತ ಎಡೆಗಳಲ್ಲಿ ಸೆಣಸಾಡಿ ದಿಗ್ವಿಜಯವನ್ನೇ ಧಿಕ್ಕರಿಸಿ ಬೋರ್ಗರಿಗೆ ಬೆಚ್ಚದೆ ದರೆಯನ್ನೇ ಗರಗರ ನರಗಿಸಿ ಪ್ರಚಂಡ ಗಂಡುಗಳಿಯಾಗಿ
ಪ್ರಜ್ವಲಿಸುತ್ತಿರುವ ಪ್ರತಾಪ ಸಿಂಹ ಜೈಂಕಾರ ಮಾರ್ಗದಿಂದಲೇ ಇಡೀ ಚತುರ್ಥ ಸಭುವನವನ್ನೇ ಮೆಟ್ಟಿ ನಿಂತ ಮಹಾವೀರ ಆಸ್ತಿನಾಧೀಶ್ವರ ಕುರುಚಕ್ರೇಶ್ವರ ಗುರು ಪಿತಾಮಹ ನೆಟ್ಟಿಸುರ ಬಿಟ್ಟು ದಟ್ಟಿಸಿ ನೋಡುವ ಭಾರ್ಗವಿ ವಿಜಯಿ ಗುರು ಪಿತಾಮಹ ಭೀಷ್ಮಾಚಾರ್ಯರಿಗೆ ನಮೋ ನಮಃ. ಆ ಪಾಂಡವರಿಗೂ ನಮಗೂ ಅಸ್ತ್ರ ವಿದ್ಯೆಯನ್ನು ಹೇಳಿಕೊಟ್ಟಂತ ಗುರು ದ್ರೋಣಾಚಾರ್ಯರಿಗೆ ನಮೋ ನಮಃ. ಗೋಮಾತೆಯ ಸೀರ ಗೋಪಾಲಕರದ ಸಾರ ಯದುಪತಿ ಭಕ್ತ ಶಿರಮಣಿ ಕುಶಲವೇ? ಕುಶಲವೋ ಕುಮಾರ. ಓ ಬಂಡ ಭೀಮನ ಗೊಂಜಿಗೆ ಬಿಸಿ ರಕ್ತವನ್ನು ಕುಯ್ಯಲು ಸದಾ ಸನ್ಮತನಾಗಿ ಕಾದು ಕುಳಿತಿರುವ ಎನ್ನ ಸಹೋದರ ದುಶ್ಯಾಸನ ಎದುರು ಬಿದ್ದ ಎದುರಾಳಿಗಳ ಕೊತ್ತಿಗೆಯನ್ನು ಕಿತ್ತೊಗೆಯುವ ಎನ್ನ ಮಾವ ಜಯೋದ್ರಥ ಕುಮಾರಸ್ವಾಮಿಯನ್ನು ಮೆಚ್ಚಿಸಿ ಕಾರವಿಷ್ಣು ಎಂಬ ಧನುಸ್ಸನ್ನು ಪಡೆದ ನನ್ನ ಪ್ರಾಣ ಮಿತ್ರ ಕರ್ಣ ಆ ಕೃಷ್ಣನ ಕುತಂತ್ರಗಳಿಗೆ ಪ್ರತಿತಂತ್ರವನ್ನು ಎಣೆಯುತ್ತ ಸದಾ ನನ್ನ ಹಿತವನ್ನೇ ಬಯಸುವ ಮಾವ ಸೋಬರರಾಜ ಸಗಣೆ ಎಂದು ನಿಮ್ಮೆಲ್ಲರನ್ನು ಪಡೆದ ನಾನೇ ಧನ್ಯ. ರಾಜಮಾತೆ ಸದಾ ನನ್ನನ್ನು ಕೈ ಹಿಡಿದು ಕಾಪಾಡುತ್ತಾಯೇ ಕಾಪಾಡು. ಏ ನನ್ನ ವೈಭವ, ನನ್ನ ವೈಭವ, ನನ್ನ ವೈಭವ. ಒರುಗಲೋಂತ ನನ್ನ ಮೆರಗು ಸ್ವರ್ಗ ಸೊರಕೆ ಸರಿ ಹೋಲುವಂತಿದೆ. ಒರುಗಲೋಂತ ನನ್ನ ಮೆರಗು ಸ್ವರ್ಗ ಸೊರಕೆ ಸರಿ ಹೋಲುವಂತಿದೆ. ಗುರು ಕುಂಬಿಣಿಯ ಕಾಂತಾಶ್ವರ ಸಂಪನ್ನ, ಗುರು ಕುಂಬಿಣಿಯ ಕಾಂತಾಶ್ವರ ಸಂಪನ್ನ ನಿರ್ಜಲೇ ನನಗೆ ಧರಗೈದ ಕರ್ಣ ಸಹೋದರ ಧ್ವನಿಗಳಿರಲಿ ಎಣಿಯರೆನಗೆ ಗುರುವಂದ್ಯ ವಿನಯ. ಗುರುದೆಂದು ತನಯ ಗುರುವಂದ್ಯ ವಿನಯ. ತಾತ, ಒಂದು ವಿಚಿತ್ರವಾದ ವೃತ್ತಾಂತವನ್ನು ಕೇಳಿದಿರ? ಆ ಪಾಂಡವರು ಹೇಳುವರಂತೆ ಅವರ ಅಟ್ಟಹಾಸ ಅಷ್ಟರ ಮಟ್ಟಿಗೆ ಹೆಚ್ಚಿತೆಂಬುದನ್ನು ನೋಡಿದಿರಾ ತಾತ? ಸಿದ್ಧವಲ್ಲವೇ ಮಗು? ಏನು ಹೇಳಿದೆ ತಾತ? ಯೋಧರೇ
ಸೋತೆ ಇರುವರೆ ನನಗೆ ಸರಿ ಸೋತೆ ಇರುವರೆ ಸೋತೆ ಇರುವರೆ ನನಗೆ ಸರಿ ಸೋತೆ ಇರುವರೆ ಗುರುಕುಲ ಸಿಂಹಾಸನದಿ ಚಲವ ಬೀಳದೆ ಗೌರಿ ಏಕೇಶದ ಎನಿಸಿ ಸೋತೆ ಇರುವರೆ ನನಗೆ ಸರಿ ಸೋತೆ ಇರುವರೆ ಗುರುದ್ರೋಣಾದಿಗಳಿರಲು ಸೌರ್ಯ ರಣಗಳು ಅವಧಿಸದೆ ಬಿಡುವನೆ ಭೀಷ್ಮ ಗುರುದ್ರೋಣಾದಿಗಳಿರಲು ಸೌರ್ಯದಿ ರಣಗಳು ರಿಪುಗಳ ಅವಧಿಸದೆ ಈ ಮಾವದ ಗುರುತಲೆಯದಿರದಿರುವನೆ ಮಿತ್ರ ಕಣ್ಣ ಶತ್ರುಗಳನ್ನು ಬಿಡುವನೆ ಕಣ ಈ ಮಾವದ ಗುರುತಲೆಯದಿರದಿರುವನೆ ಮಿತ್ರ ಕಣ್ಣ ಶತ್ರುಗಳನ್ನು ಬಿಡುವನೆ ಅನುಜದ ಶಾಸನ ಅವರನ್ನು ವಧಿಸದಿರುವನೆ ಅನುಜದ ಶಾಸನ ಅವರನ್ನು ವಧಿಸದಿರುವನೆ ಹೇಗಿರುವಲ್ಲಿ ಮಾವ ಜಯದ್ರಥ ಸಹೋದೇರುವರೆಲ್ಲೇ ಗುರುಕುಲ ಸಿಂಹಾಸನದಿ ಚಲವ ಬೀಳದೆ ಸೌರ್ಯದಿ ಏಕೈಕದಲ್ಲಿ ಎನಿಸಿ ಸಹೋದೇರುವರೆ ನನಗೆ ಸರಿ ಸಹೋದೇರುವರೆಲ್ಲೇ ಏನು ಹೇಳಿದೆ ತಾತ ಯೋಧವೇ ತಾತ ನನ್ನ ಬಳಿ ಹನ್ನೊಂದು ಅಕ್ಷಾಯಣಿ ಸೈನ್ಯವಿರುವುದು ಆದರೆ ಹೇಳಿದ್ದಕ್ಕೆ ಸಿಕ್ಕವರು ಮಾದಿಸಿದ ಆನೆಯ ಕಾಲಿಗೆ ಸಿಕ್ಕ ಬಾಳೆಹಣ್ಣಿನಂತೆ ನಜ್ಜಗುಜ್ಜಾಗಿ ಹೋಗುವರು ತಾತ ಬಾಳೆಹಣ್ಣಿನಂತೆ ನಜ್ಜಗುಜ್ಜಾಗಿ ಹೋಗುವರು ಸಹೋದರ ದುಶ್ಯಾಸನ ನಮ್ಮ ರಣಯಜ್ಞವನ್ನು ಪ್ರಾರಂಭಿಸಲು ಪಾಂಡವರ ರಣಯಜ್ಞವನ್ನು ಪ್ರಾರಂಭಿಸಲು ನಮ್ಮಲ್ಲಿ ಕರಿಯಾದ ಕರ್ಮೋಪದೇಶಕನಾರು ಅಣ್ಣ ನಮ್ಮ ಅಂಗರಾಜನಾದ ವೀರಕರ್ಣನಿಲ್ಲವೇ ಭೀಷ್ಮ ದ್ರೋಣಾದಿಗಳಿರುವಲ್ಲಿ ಅವರ ಕಣ್ಣ ಮುಂದೆ ಬೆಳೆದ ನನಗೇಕೆ ಅದರ ಚಿಂತೆ? ಪ್ರಭುಗಳಿಗೆ ಜಯವಾಗಲಿ. ಪುರುಷೋತ್ತಮರು ಬರುತ್ತಿರುವರು. ಏನು ಪುರುಷೋತ್ತಮನು ಬರುತ್ತಿರುವನು? ಅವನು ಯಾರಿಗೆ ಪುರುಷೋತ್ತಮವನು? ನೆಟ್ಟಗೆ ನನ್ನರ ಮನೆಗೆ ಬಾರದವನು. ಅವನು ಗುಟ್ಟು ಗುಣಕ್ಕನುಸಾರವಾಗಿ ಮೋರುಕು ಜೋಪಡಿಯಲ್ಲಿ ವಾಸಿಸುತ್ತಿರುವ ಏ ವೇದರನ ಮನೆಗೆ ಹೋಗಬಹುದೇ? ಏಕೆ ಪೂಜ್ಯರಾದ ಭೀಷ್ಮ ದ್ರೋಣಾದಿಗಳ ಮನೆಗಳಿರಲಿಲ್ಲವೇ? ಅಲ್ಲಿಗಾದರೂ ಹೋಗಿ ಅವರ ಹಸಿವನ್ನು ನೀಗಿಸಬಹುದಾಗಿತ್ತಲ್ಲ. ಗೊಲ್ಲರಿಂದ ಗೋಪಿತನಾದ ಗೊಲ್ಲ ಬುದ್ಧಿಯು ಸ್ವಲ್ಪವೇ ಇಲ್ಲ. ನಲ್ಲೆಯರ ನಲ್ಲ, ಮಾತಿನ ಮಲ್ಲ, ಸ್ವಲ್ಪವೂ ತಿಳುವಳಿಕೆಯೇ ಇಲ್ಲ. ದುರ್ಯೋಧನ, ಶ್ರೀಕೃಷ್ಣನು ದೂತನಾಗಿ ಬರುವುದಲ್ಲದೆ ನಿನ್ನಲ್ಲಿ ಯಾಚನೆಗೆ ಅಲ್ಲ. ಏನನ್ನು ಹೇಳುತ್ತಿರುವೆ? ಏನನ್ನು ಹೇಳುತ್ತಿರುವೆ? ಒದರದಿರಲು ಇದು ಸದರದೆ, ತೊಡಕಿ ಒದರದಿರಲು ಇದು ಸದರದೆ. ಒದರದಿರಲು ಇದು ಸದರದೆ, ದೊರಕಿ ಒದರದಿರಲು ಇದು ಸದರದೆ. ನೆರೆದ ಸಭೆಯೊಳಗೆ ತೆರೆದ ಈ ಕೌರವನ ವೆದರ, ನೆರೆದ ಸಭೆಯೊಳಗೆ ತೆರೆದು ಈ ಕೌರವನ ನುಡಿಯದೋದರು ತೆರೆದುಕೊಳ್ಳದೆ ಖಡ್ಗದಲು, ನುಡಿಯದಾದರೆ ತೆರೆದುಕೊಳ್ಳದೆ ಖಡ್ಗದಲು. ಒದರದಿರಲು ಇದು ಸದರದೆ. ತಪ್ಪಲಿಯ ಮಗನೇನು ಪರದೇಶಿ, ಜಪ್ಪುಲಿಯ ಗರ್ಭವನ್ನು ಭೇದಿಸಲು ತೆರೆದೆ. ತಪ್ಪಲಿಯ ಮಗನೇನು ಪರದೇಶಿ, ಜಪ್ಪುಲಿಯ ಗರ್ಭವನ್ನು ಭೇದಿಸಲು ತೆರೆದೆ. ಕರ್ಮೋಕ ಪಾಂಡವರ ಪರವಹಿಸಿ ತಲದಂಕ ಬಲ್ಲ ಗುರುದರೆ
ಸಭೆಯ ಧಿಕ್ಕರಿಸಿ ಕಡುಮೂರ್ಖ ಪಾಂಡವರ ಪರವಹಿಸಿ ಚಳದಂಕಮಲ್ಲ ಗುರುದೊರೆ ಧಿಕ್ಕರಿಸಿ ಒದರದಿರಲು ಎದುರ ಸದರದೆ ದೊರಕಿ ಒದರದಿರಲು ಎದುರ ಸದರದೆ ಒದರದಿರಲು ಎದುರ ಸದರದೆ. ದುರ್ಯೋಧನ, ಹಿರಿಯನು ಪೂಜನೆ ಎಂದು ಸೋಯನೆಯಿಂದ ಇದ್ದ ಮಾತ್ರಕ್ಕೆ ಬಾಯಿಗೆ ಬಂದಂತೆ ಒದರುತ್ತಿರುವೆಯಾ ಸೋದರ ದುಶ್ಯಾಸನ? ಏ ವಿದುರನು ಬಾಯಿಗೆ ಬಂದಂತೆ ಒದರುತ್ತಿರುವನು, ಈತನನ್ನು ಕೂಡಲೇ ರಾಜ್ಯಸಭೆಯಿಂದ ಹೊರದೋಡಿಬಿಡು. ದುರುಳನ್ನು ನಿಲ್ಲಿಸುಬಿರು ನುಡಿಯೋ, ದುರುಳನ್ನು ನಿಲ್ಲಿಸುಬಿರು ನುಡಿಯೋ, ಪರಮ ಪೌರನೇ ದುರುಳ ನೀಚನೆ, ಪರಮ ಪೌರನೇ ದುರುಳ ನೀಚನೆ, ದುರುಳನ್ನು ನಿಲ್ಲಿಸುಬಿರು ನುಡಿಯೋ, ಸಮಯಳು ದರ್ಬದಿ ನುಡಿಯುವ ನಿನ್ನ, ಸಮಯಳು ದರ್ಬದಿ ನುಡಿಯುವ ನಿನ್ನ, ಹಡಗದ ಬಡದಿಹ ತಡುಗದು ನಿನ್ನ, ಹಡಗದ ಬಡದಿಹ ತಡುಗದು ನಿನ್ನ, ದುರುಳನ್ನು ನಿಲ್ಲಿಸುಬಿರು ನುಡಿಯೋ. ಎಲ್ಲವೋ ವಿದುರ, ನಮ್ಮ ಮಣ್ಣನಿಗೆ ವಿರೋಧವಾಗಿ ಮಾತನಾಡುವೆಯಾ? ಈ ಸಭೆಯಿಂದ ಹಾಗೆ ಹೊರಡು. ಏ ಪಾಪಿ, ನನ್ನನ್ನು ಈ ಸಭೆಯಿಂದ ಆಚೆ ಹಾಕುವಷ್ಟು ಸಾಮರ್ಥ್ಯವೂ ಉಂಟಾಗಿದೆ. ಹಿಂದೆ ದ್ರೌಪದಿಯ ವಸ್ತ್ರಾಭರಣ ಸಮಯದಲ್ಲಿ ನಿನ್ನನ್ನು ರಕ್ಷಿಸಲು ಇಟ್ಟ ಈ ಧನುಸ್ಸನ್ನು ಇಂದಿಗೆ ಮುರಿದು ಬಿಸಾಡುವೆನು. ಅನರ್ಥವಾಯಿತು, ಅನರ್ಥವಾಯಿತು. ಪ್ರಮಾದವಾಯಿತು. ಮಿತ್ರ ಶಿವೋಧನ, ಪೂಜ್ಯರಾದ ವಿದುರನನ್ನು ಅಪಾಸಕೇಡು ಮಾಡಿ ಸರ್ವೋತ್ತಮವಾದ ಬಿಲ್ಲಿನ ಸಹಾಯವನ್ನೇ ಕಳೆದುಕೊಂಡೆಯಲ್ಲ. ಈ ಯುದ್ಧದಲ್ಲಿ ವಿದುರ ಮಹಾಶಯರು ಬಿಲ್ಲನ್ನು ಹಿಡಿದು ಯುದ್ಧಕ್ಕೆ ನಿಂತಿದರೆ ಈ ಮೂರು ಲೋಕದಲ್ಲಿ ನಿನ್ನನ್ನು ಜಯಿಸಲು ಸಾಧ್ಯ ಯಾರಿಂದ ಮಿತ್ರ? ಏನನ್ನು ಹೇಳುತ್ತಿರುವೆ ಕರ್ಣ? ಏ ವಿದುರನ ಕೊಟ್ಟು ಬೆದರಿಕೆಗೆ ನೀನು ಸಹಾಯ ತರಬಹುದೇ? ಏ ವಿದುರನು ಎಂದು ತಾನೇ ಬಿಲ್ಲನ್ನು ಹಿಡಿದು ಯುದ್ಧ ಮಾಡಿರುವನು. ಆದರೂ ಏತನ ಬಿಲ್ಲಿನಿಂದ ಆಗುವ ಸಹಾಯವಾದರೂ ಏನು ಕರ್ಣ? ಸೋಯವಾದರೂ ಏನು? ಈಗ ಎಲ್ಲರೂ ಕೇಳಿರಿ. ಆ ಕೃಷ್ಣನು ಇಲ್ಲಿಗೆ ಬಂದಾಗ ಯಾರಾದರೂ ಎದ್ದು ನಿಂತು ಗೌರವಿಸಿದೆ ಹೋದರೆ ಅಂಥವರು ಕೂಡಲೇ ರಾಜ್ಯಸಭೆಯನ್ನು ಬಿಟ್ಟು ಹೊರ ಹೋಗಬೇಕಾಗಿದೆ. ಎಚ್ಚರ, ಎಚ್ಚರ, ಎಚ್ಚರ! ಎಲ್ಲಿ ಸಹೋದರ, ಎಲ್ಲಿ ನಮ್ಮ ಸೈನಾಧಿಕಾರಿಗಳ ಪಟ್ಟಿ? ಅಗ್ರಜ, ಇದೋ ಸಿದ್ಧವಿರುವುದು, ಸ್ವೀಕರಿಸಿ. ಆ ಕೃಷ್ಣನು ಬಂದಾಗ ನಾನು ಇದನ್ನೇ ನೋಡುತ್ತಾ ಕುಳಿತುಕೊಳ್ಳುವೆನು. ಈ ಕುರುಕ್ಷೇತ್ರದ ಸೂತ್ರಧಾರನು ನಾನು, ಈ ಕುರುಕ್ಷೇತ್ರದ ಸೂತ್ರಧಾರನು ನಾನು, ಈ ಕುರುಕ್ಷೇತ್ರದ ಸೂತ್ರಧಾರನು ನಾನು, ಅಗಣಿತ ಮಹಿಮನು ನಾನೇ ಪರಮಾತ್ಮನು. ಅಗಣಿತ ಮಹಿಮನು ನಾನೇ ಪರಮಾತ್ಮನು. ಧರಿಸಿದೆ ಧರ್ಮ ದೀಕ್ಷೆಯ, ಅರಿಸುವೆ ಧರ್ಮ ಸಾಕ್ಷಿಯ, ಧರಿಸಿದೆ ಧರ್ಮ ದೀಕ್ಷೆಯ. ಯಾಗಕ್ಕೆ ಸಿಲುಕದ ಯೋಧ ದುರಂತರ, ಯಾಗಕ್ಕೆ ಸಿಲುಕದ ಯೋಧ ದುರಂತರ, ಯಾಗಕ್ಕೆ ಸಿಲುಕದ ಯೋಧ ದುರಂತರ, ಲೋಕದ ಹಿತವನ್ನು ಬಯಸುತ್ತೇನ.
ಹರಿಸುವೆ ಕರ್ಮ ಸಾಚಿಯ ಧರಿಸಿದೆ ಧರ್ಮ ದೀಕ್ಷೆಯ. ಈ ದುರ್ಯೋಧನು ಎಷ್ಟು ದುರಹಂಕಾರದಿಂದ ಮೆರೆಯುತ್ತಿರುವನು. ಭೀಷ್ಮ ದ್ರೋಣಾದಿಗಳು ಎದ್ದು ನಿಂತು ಸನ್ಮಾನಿಸುತ್ತಿರುವಾಗ ಈತನು ನನ್ನನ್ನು ನೋಡಿಯೂ ಸಹ ನೋಡದಂತೆ ಕುಳಿತಿರುವನಲ್ಲ. ಇರಲಿ, ನನ್ನ ಪಾದದಿಂದ ಈ ಭೂಮಿಯನ್ನು ಮೆಟ್ಟಿ ಅವನಾಗಿಯೇ ಬಂದು ನಮಸ್ಕರಿಸುವಂತೆ ಮಾಡುವೆನು. ಯೋಗ ಮಾಯೆ ಜಾಗೃತಳಾಗು. ದುರ್ಯೋಧನ, ಸಿಂಹಾಸನದಿಂದ ಇಳಿದು ಬಂದೆ ಅಥವಾ ಉರುಳಿ ಬಂದೆ ಕೌರವೇಶ್ವರ? ಚಕ್ರವರ್ತಿ ಆಗಿರುವ ನೀನು ದೂತನಾಗಿ ಬಂದಿರುವ ನನಗೆ ನಮಸ್ಕರಿಸಬಹುದೇ? ನಾನೇ ನಿನ್ನ ಬಳಿಗೆ ಬರುತ್ತಿದ್ದೇನಲ್ಲ. ಕೃಷ್ಣ, ನಾನು ನಿನ್ನನ್ನು ನಮಸ್ಕರಿಸಲೆಂದು ಏಕಬೇಡ. ದೂತನಾಗಿ ಬಂದಿರುವ ನಿನ್ನಲ್ಲಿ ದೂತ ಲಕ್ಷಣಗಳು ಇದೆಯೋ ಎಲ್ಲವೋ ಎಂದು ಅಡಿಯಿಂದ ಮುಡಿಯವರೆಗೂ ಪರೀಕ್ಷಿಸಿದ ಮಾತ್ರಕ್ಕೆ ನಿನಗೆ ನಮಸ್ಕರಿಸಿದನೆಂದು ಏಕಬೇಡ. ಆಗೊಂದು ವೇಳೆ ನಮಸ್ಕರಿಸಿದ್ದೆ, ಆದರೆ ಈ ಮಾತೆಗೆಂದು ತಿಳಿ, ಅದು ನಿನಗಲ್ಲ ಕೃಷ್ಣ, ಅದು ನಿನಗಲ್ಲ. ಕೃಷ್ಣ, ನೀನು ಬಂದದ್ದಾಯ್ತಲ್ಲ, ಈ ಪೀಠವನ್ನು ಅಲಂಕರಿಸು. ನನ್ನ ರಾಜ್ಯ ವೈಭೋಗವನ್ನೊಂದು ಸಾರಿ ಕಾಣ್ತುಂಬಿಕೊಳ್ಳುವೆಯಂತೆ. ಆಗಲೇ ದುರ್ಯೋಧನ. ಕೃಷ್ಣ, ನಿನಗೆ ನರ್ತನವೆಂದರೆ ಇಷ್ಟ ತಾನೇ? ಇದ್ದರೂ ಇರಬಹುದೇನು? ಇದ್ದರೂ ಇರಬಹುದೇನಯ್ಯ, ಇದ್ದೇ ಇದೆ. ಸಹೋದರ ದುಶ್ಯಾಸನ, ನಡೆಯಲೇ ನರ್ತನ. ಯಾರಲ್ಲೇ ನಮ್ಮ ಮನೆಯ ರಾಜ ನರ್ತಕಿಯರನ್ನು ಬರಮಾಡಿ. ತಕ್ಕ ದಿಮ್ಮಿ ತಕ್ಕ ಚೆಂಡು, ತಕ್ಕ ದಿಮ್ಮಿ ತಕ್ಕ ಚೆಂಡು, ರಕ್ಕ ದಿಮ್ಮಿ ತಕ್ಕ ಚೆಂಡು, ತಕ್ಕ ದಿಮ್ಮಿ ತಕ್ಕ ದಿಮ್ಮಿ ತಕ್ಕ ಚೆಂಡು, ದಿಮ್ಮಿ ತಕ್ಕ ಚೆಂಡು, ದಿಮ್ಮಿ ತಕ್ಕ ಚೆಂಡು, ದಿಮ್ಮಿ ತಕ್ಕ ಚೆಂಡು, ದಿತ್ತಂಗ ತಕ್ಕ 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 ದೋ, ದಿತ್ತಂಗ ತಕ್ಕ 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 ದೋ, ದಿತ್ತಂಗ ತಕ್ಕ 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 ಹಾ. ಕರುನಾಡು ಕುರುಭೂಪರಾಜೇಶ್ವರ, ಕರುನಾಡು ಕುರುಭೂಪರಾಜೇಶ್ವರ, ಕುರುವಂಶ ಕುಲ ತಿಲಕ ಮಕುಟೇಶ್ವರ ಧೀರ, ಕುರುವಂಶ ಕುಲ ತಿಲಕ ಮಕುಟೇಶ್ವರ ಧೀರ, ಕರುನಾಡು ಗುರು ರಾಜೇಶ್ವರ. ರಿಪು ಭಯಂಕರ ರೂಪ ಮನೋಹರ, ಛಾಪ ವಿಜಯ ಬಲ್ಲ ಗಣನ ಪರಮಾತ್ಮ, ರಿಪು ಭಯಂಕರ ರೂಪ ಮನೋಹರ, ಚಾಪ ವಿಜಯ ಬಲ್ಲ ಕರ್ಣನ ಪರಮಾತ್ಮ, ಚಾಪ ವಿಜಯ ಬಲ್ಲ ಕರ್ಣನ ಪರಮಾತ್ಮ, ಸೋದರ ಮಾವನ ಹಿತದಿ ಚತುರ, ಸೋದರ ಮಾವನ ಹಿತದಿ ಚತುರ, ಸೋದರ ಮಾವನ ಹಿತದಿ ಚತುರ, ಗಾಂಧಾರಿ ದೇವಿಯ ಪ್ರೀತಿಯನ್ನು ವರ,
ಗಾಂಧಾರಿ ದೇವಿಯ ಪ್ರೀತಿಯ ಕುಬರ ಎಲ್ಲವ ಬಲ್ಲವ ಈ ಜಗಮಲ್ಲ ಎಲ್ಲವ ಬಲ್ಲವ ಈ ಜಗಮಲ್ಲ ಎಲ್ಲವ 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 ಬಲ್ಲವ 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 ಬಲ್ಲ ಈ ಜಗ ಈ ಜಗ ಈ ಜಗ ಮಲ್ಲರ ಬಲ್ಲ ಮಲ್ಲರ ಬಲ್ಲ ಎಲ್ಲವ ಬಲ್ಲವ ಈ ಜಗಮಲ್ಲ ಎಲ್ಲವ ಬಲ್ಲವ ಈ ಜಗಮಲ್ಲ ಎಲ್ಲವ ಬಲ್ಲವ ಈ ಜಗಮಲ್ಲ ಕರುನಾಡು ಗುರು ರಾಜೇಶ್ವರ ಗುರು ವಂಶ ಕುಲತಿಲನ ಮಕುಟೇಶ್ವರ ವೀರ ಕರುನಾಡು ಗುರು ರಾಜೇಶ್ವರ ನೀಲವರ್ಣದಾರಿ ಈ ಚೆಲುವನು ನೀಲವರ್ಣದಾರಿ ಈ ಚೆಲುವ ಕೊಳಲನಾದದಿ ಜಗದ ಜನರ ಮರುಳುಗೊಳಿಪ ಕೊಳಲನಾದದಿ ಜಗದ ಜನರ ಮರುಳುಗೊಳಿಪ ಶ್ರೀ ಕೃಷ್ಣ ಮುರಹರಿ ನಿನಗೆ ನರ್ತಕೆಯರ ನಮನಗಳು ಕೃಷ್ಣ ನರ್ತಕಿಯರೇ ಏನನ್ನು ಹೇಳಿದಿರಿ ಮತ್ತೊಮ್ಮೆ ಹೇಳಿ
ತದಕ ಜನ ದಿಮ್ಮಿದಕ ಜನ ದಿಮ್ಮಿದಕ ಜನ ದಿಮ್ಮಿದಕ ಜನ ತದಕ ಜನ ತದಕ ಜನ ಒರಗಿಟ್ಟ ಜನ ತದಕ ಜನ ಒರಗ ದಿಮ್ಮಿದಕ ಜನ ದಿಮ್ಮಿದಕ ಜನ ತದಕ ಜನ ತದಕ ಜನ ಒರಗಿಟ್ಟ ಜನ ತದ ಜನ ತಗದಗಿಡ ತಗದಗಿಡ ತಗದಗ ತಿರುಳು ಒರಗದಗಿಡ ತಗದಗಿಡ ತಗದಗ ತಿರುಳು ಒರಗದಗಿಡ ತಗದಗಿಡ ತಗದಗ ತಿರುಳು ತಗದಗಿಡ ತಿರುಳು ತಗದಗಿಡ ತಿರುಳು ಒರಗದಗಿಡ ತಿರುಳು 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 ಭೀಮನಿಗಿವನು ಕಡುವೈರಿ ತಮ್ಮ ಹಸ್ತಿನಾಪುರದೊಡೆಯ ಗದಧಾರಿ ಇವನಿಗೆ ಸರಿಸಾಟಿ ಯಾರಿಗರಲ್ಲಿ ಇವನಿಗೆ ಸರಿಸಾಟಿ ಯಾರಿಗರಲ್ಲಿ ಛಲದಲ್ಲಿ ಬಲದಲ್ಲಿ ಛಲದಲ್ಲಿ ಬಲದಲ್ಲಿ ಸರಿಸಾಟಿ ಯಾರಿಗರು ಛಲದಲ್ಲಿ ಬಲದಲ್ಲಿ ಸರಿಸಾಟಿ ಯಾರಿಗರು ಕರುಣಾಳು ಕುರುಭೂಪ ರಾಜೇಶ್ವರ ಗುರುವಂಶ ಕುಲ ತಿಲಕ ಮಕುಟೇಶ್ವರಾದಿ ಕರುಣಾಳು ಗುರುಭೂಪ ರಾಜೇಶ್ವರ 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 ಗೌರವೇಶ್ವರ ಕೃಷ್ಣ, ನೇನು ಬಂದದ್ದಾಯ್ತಲ್ಲ, ನನ್ನ ನರ್ತನವನ್ನು ನೋಡಿ ಸಂತೋಷ ಪಟ್ಟಿದ್ದು ಆಯಿತು. ಈಗ ನೀನು ಒತ್ತು ತಂದಿರುವ ಶೋಭಾ ಸಮಾಚಾರವನ್ನು ಈ ಸಭೆಗೆ ತಿಳಿಸಿಬಿಡು. ತಿಳಿಸುತ್ತೇನೆ. ಪರಮ ಪೂಜ್ಯರಾದ ಆಚಾರ್ಯರೇ, ಕುರುವೃದ್ಧರೇ, ಕೌರವ ಪಕ್ಷೀಯರೇ, ನಾನಿಂದು ಪಾಂಡವರ ರಾಯಭಾರಿಯಾಗಿ ಬಂದಿರುವೆನು. ಅವರು ಕಳುಹಿಸಿರುವ ಸಂದೇಶವನ್ನು ನಿಮ್ಮ ಮುಂದಿಡುವುದೇ ನನ್ನ ಅಭಿಮತ. ಕುರು ಪಾಂಡವರ ಭವಿಷ್ಯದ ರಾಜ್ಯ ಕಾರ್ಯ ವ್ಯವಸ್ಥೆಯು ಇಂದು ಇಲ್ಲಿ ನಿರ್ಣಯಿಸಲ್ಪಡಬೇಕಾಗಿರುವುದರಿಂದ ನಾನು ನಿಮ್ಮ ಮುಂದಿಡುವ ಪ್ರಶ್ನೆಗಳನ್ನು ಅನುಗ್ರಹಿಸಿ ಗಮನಿಸಬೇಕು. ಈ ವಿಷಯದಲ್ಲಿ ಉಪೇಕ್ಷೆ, ಪಕ್ಷಪಾತ, ಅಸಂಬದ್ಧ ಪ್ರಲಾಪ, ಆತುರ ಮುಂತಾದ ನಿರ್ಣಯಗಳನ್ನು ತಿಳಿಸಿ ತೀರ್ಪು ನೀಡಬೇಕಾಗಿದೆ. ನೀವು ಹಾಗೆ ಮಾಡದೆ ಹೋದಲ್ಲಿ ಮುಂದೆ ಆಗುವ ಅನರ್ಥಗಳಿಗೆಲ್ಲ ನೀವೇ ಕಾರಣರಾಗುವಿರಿ. ಈಗ ನಿಮ್ಮ ಮುಂದಿರುವ ಪ್ರಶ್ನೆಯು ಸಮಗ್ರ ಕ್ಷತ್ರಿಯ ಭರತ ರಾಜರ ಅಸ್ತಿತ್ವ ನಾಸ್ತಿತ್ವವನ್ನು ನಿರ್ಧರಿಸಲೆಂದು ತಿಳಿಯಿರಿ. ಪವಿತ್ರವಾದ ಈ ಮಾತೃಭೂಮಿಯನ್ನು ಶಾಂತಿ ಎಂಬ ಅಮೃತಧಾರೆಯಿಂದ ಅಭಿಷೇಕ ಮಾಡುವಿರೋ ಅಥವಾ ಭಯಂಕರವಾದ ರಕ್ತಧಾರೆಯಿಂದ ಈ ಮಾತೃಭೂಮಿಯನ್ನು ತೋರಿಸುವಿರೋ, ಈ ಎರಡರಲ್ಲಿ ಒಂದು ಪ್ರಶ್ನೆಯು ನಿರ್ಣಯಿಸಲ್ಪಡಬೇಕಾಗಿದೆ. ಕಪಟ ದ್ಯೂತ್ಯದಲ್ಲಿ ಪರಾಜಿತರಾದ ಮೇಲೆ ಸತ್ಯಸಂಧನರಾದ ಪಾಂಡವರು ತಮ್ಮ ಮಾತಿನಂತೆ ವನವಾಸ ಅಜ್ಞಾತವಾಸಗಳನ್ನು ಮುಗಿಸಿಕೊಂಡು ಹಿಂದಿರುಗಿದರಲ್ಲವೇ? ಈಗ ಅವರು ನನ್ನೊಡನೆ ಈ ರೀತಿ ಸಂದೇಶವನ್ನು ಕಳಿಸಿದ್ದಾರೆ. ಪ್ರತಿಜ್ಞೆಯಂತೆ ನಡೆದುಕೊಂಡವು. ಮುಂದಿನ ರಾಷ್ಟ್ರ ಕಲ್ಯಾಣಕ್ಕಾಗಿ ನಮಗೆ ಬರಬೇಕಾದ ಅರ್ಧ ರಾಜ್ಯವನ್ನು ಪುನಃ ನಮಗೆ ಕೊಡಿ ಎಂದು. ಸಭಾಸದರೇ, ಕೇಳಿದಿರ ಪಾಂಡವರ ಈ ವಿನಯ ವಚನಗಳನ್ನು. ಬಾಲ್ಯದಿಂದಲೂ ನೀವು ಅವರ ಮೇಲೆ ತೋರಿದ ದೀರ್ಘ ವೈರ್ಯವನ್ನು ಮರೆಯಲು ಪಾಂಡುನಂದನರು ಸಿದ್ಧರಿದ್ದಾರೆ. ವಿಷಭೋಜನ, ಸರ್ಪಬಂಧ, ದಾಕ್ಷಗ್ರಹಣ ಎಲ್ಲಕ್ಕಿಂತಲೂ ಮಿಗಿಲಾಗಿ ತುಂಬಿದ ರಾಜಸಭೆಯಲ್ಲಿ ದ್ರೌಪದಿಯ ವಸ್ತ್ರಾಪರಣ, ಇಂತಹ ಮಹಾಪಾಪಗಳನ್ನು ಮನ್ನಿಸಿ ಅವರಿಗೆ ಬರಬೇಕಾದ ಅರ್ಧ ರಾಜ್ಯಕ್ಕಾಗಿ ನಿಮ್ಮಲ್ಲಿ ಯಾಚಿಸುತ್ತಿರುವಾಗ ಈ ಸುಸಮಯವನ್ನು ವ್ಯರ್ಥ ಮಾಡದೆ
ಶಾಂತಿ ಸಂಧಾನಕ್ಕೆ ಪ್ರಯತ್ನಿಸಿ. ಅವರ ಸಂದೇಶದೊಡನೆ ನನ್ನ ಈ ಸಂದೇಶವನ್ನು ತಿಳಿಸಿರುವೆನು. ಮುಂದಿನ ವಿಚಾರಗಳನ್ನು ಕರ್ತವ್ಯಗಳನ್ನು ಪರಿಶೀಲಿಸಿ ತೀರ್ಪು ನೀಡಬೇಕಾಗಿರುವುದು ಪ್ರಾಜ್ಞರಾದ ನಿಮ್ಮೆಲ್ಲರ ಕರ್ತವ್ಯವಾಗಿರುವುದು. ಸುಯೋಧನ, ಬೇಡ ಸುಯೋಧನ, ದುಡುಕುವುದನುಚಿತ. ತಾತ ಬೇಡ ಸುಯೋಧನ, ದುಡುಕುವುದನುಚಿತ. ಇಳೆಯಳು ನಿನ್ನಯ ಮದವನ್ನು ಮುರಿವರು. ಇಳೆಯಳು ನಿನ್ನಯ ಮದವನ್ನು ಮುರಿವರು. ಯೋಧನ ದುಡುಕುವುದನುಚಿತ, ದುಡುಕುವುದನುಚಿತ, ದುಡುಕುವುದನುಚಿತ. ಸುಯೋಧನ, ಪಾಂಡವರಿಗೆ ಬರಬೇಕಾದ ಅರ್ಧ ರಾಜ್ಯವನ್ನು ಕೊಡದಿದ್ದರೆ ಯುದ್ಧವೇ ಸಿದ್ಧವಲ್ಲವೇ? ದುರ್ಯೋಧನ, ಕೊಂಡಾಡಿ ದೇವತೆಯ ಕುರುಕುಲ ದೇವತೆಯ ಕೊಂಡಾಡಿ ದೇವತೆಯ ಕುರುಕುಲ ದೇವತೆಯ ಕೊಂಡಾಡಿ ದೇವತೆಯ ಈದರೆ ದೊರೆಯಾಗಿ ಲೋಕಕ್ಕೆ ಪ್ರಭುವಾಗಿ. ಆಚಾರ್ಯರೇ, ಈದರೆ ದೊರೆಯಾಗಿ ಲೋಕಕ್ಕೆ ಪ್ರಭುವಾಗಿ. ಈದರೆ ದೊರೆಯಾಗಿ ಲೋಕಕ್ಕೆ ಪ್ರಭುವಾಗಿ. ಈದರೆ ದೊರೆಯಾಗಿ ಲೋಕಕ್ಕೆ ಪ್ರಭುವಾಗಿ. ಈದರೆ ದೊರೆಯಾಗಿ ಲೋಕಕ್ಕೆ ಪ್ರಭುವಾಗಿ. ಕೊಂಡಾಡಿ ದೇವತೆಯ ಕುರುಕುಲ ದೇವತೆಯ ಕೊಂಡಾಡಿ ದೇವತೆಯ. ದುರ್ಯೋಧನ, ಮಾತಾ ಪಿತೃಗಳ ಮನ ನೋಯಿಸಬೇಡ. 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 ಮಾತಾ ಪಿತೃಗಳ ಮಾತಾ ಪಿತೃಗಳ ಮನ ನೋಯಿಸಬೇಡ. ಮಾತಾ ಪಿತೃಗಳ ಮನ ನೋಯಿಸಬೇಡ. ಕೊಂಡಾಡಿ ದೇವತೆಯ ಕುರುಕುಲ ದೇವತೆಯ ಕೊಂಡಾಡಿ ದೇವತೆಯ. ಭೀಷ್ಮ ದ್ರೋಣಾದಿಗಳ ಮನ ನೋಯಿಸಬೇಡ. ಯೋಧನ, ಭೀಷ್ಮ ದ್ರೋಣಾದಿಗಳ ಮನ ನೋಯಿಸಬೇಡ. ಭೀಷ್ಮ ದ್ರೋಣಾದಿಗಳ ಮನ ನೋಯಿಸಬೇಡ. ಭೀಷ್ಮ ದ್ರೋಣಾದಿಗಳ ಮನ ನೋಯಿಸಬೇಡ. ಕೊಂಡಾಡಿ ದೇವತೆಯ ಕುರುಕುಲ ದೇವತೆಯ ಕೊಂಡಾಡಿ ದೇವತೆಯ ದೇವತೆಯ ದೇವತೆಯ. ದುರ್ಯೋಧನ, ಆ ಪಾಂಡವರಿಗೆ ಅರ್ಧ ರಾಜ್ಯವನ್ನು ಕೊಟ್ಟು ಆಧರಿಸು. ದುರ್ಯೋಧನ, ಯಾರು ಬೆಲ್ಲನ್ನು ಮುರಿದು ಬಿಸಾಡಿದ ಮಾಸಯ ನನಗುಪದೇಶ ಮಾಡುವುದರಲ್ಲಿ ನೇನು ಒಬ್ಬನು? ನಡೆಯಲೇ ನಿನ್ನ ಅರಣ್ಯ ರೋದನ. ನನ್ನದು ಅರಣ್ಯ ರೋದನವೇ.
ಸಿರಿ ಸಂಪತ್ತು ಎಂದಿಗೂ ಶಾಶ್ವತವಲ್ಲ. ಪಾಂಡವರಿಗೆ ಬರಬೇಕಾದ ಅರ್ಧ ರಾಜ್ಯವನ್ನು ಕೊಟ್ಟು ಸುಖದಿಂದ ಬಾಳು, ಇದೇ ನನ್ನ ಅಭಿಮತ. ವೇದರ ಈ ನೀತಿಯನ್ನು ಆ ಪಾಂಡವರಿಗೆ ಹೇಳಲಿಲ್ಲಬೇಕೆ? ನಿನಗಾಗಲಿ ಈ ಕೃಷ್ಣನಿಗಾಗಲಿ ಭೀಷ್ಮಾಚಾರ್ಯರಿಗಾಗಲಿ ನನ್ನೊಬ್ಬನಲ್ಲಿ ಮಾತ್ರ ದೋಷ ಕಂಡು ಬರುವುದು. ಆ ಪಾಂಡವರು ನಿರ್ದೋಷಿಗಳು ಜೋಜಾಡಿ ಅರ್ಧ ರಾಜ್ಯವನ್ನು ಕಳೆದುಕೊಂಡಿದ್ದು ನನ್ನ ತಪ್ಪೆ. ಸತ್ಯ ಪರಿಪಾಲವಾಕ್ಯನಿಗಾಗಿ ವನವಾಸ ಅಜ್ಞಾತವಾಸ ಮಾಡಿದ್ದು ಅಧರ್ಮದ ಕಾರ್ಯವೇ? ಕೃಷ್ಣ, ನಿನ್ನ ದೂತತ್ವವನ್ನು ಬಹಳ ಶ್ಲಾಘನೀಯವಾಗಿ ಮುಗಿಸಿದೆ. ಈ ನಿಮ್ಮಗಳ ಮರುಳು ಮಾತಿಗೆ ಒಳಪಡುವ ಬೌದ್ಧೀನನು ಮಾತ್ರ ಏ ದುರ್ಯೋಧನಲ್ಲ. ಏ ದುರ್ಯೋಧನದು ಶೋಧ ಸತ್ಯ ರಕ್ತವೇ ಹೊರೆತು ಸ್ವಾಭಿಮಾನ್ಯ ಶೂನ್ಯತೆಯ ಕೊಳಕು ನೀರಲ್ಲ ಕೃಷ್ಣ, ಕೊಳಕು ನೀರಲ್ಲ. ದುರ್ಯೋಧನ, ಇಷ್ಟೊಂದು ಅಪಮಾನವೇ? ಇದು ನಿನ್ನ ದುರಾಗ್ರಹದ, ದುರಂಕಾರದ, ದುಸ್ಸವಾಸದ, ದುರಾಶಯದ ದುರಭಿಮಾನ. ಯೋಚಿಸು ಗೌರವೇಶ್ವರ. ಸಾಕು ನಿಲ್ಲಿಸು ಏನಿನ್ನ ವಾಗ್ಬಡುತ್ವ. ನಾನು ಇದನ್ನು ಮೊದಲೇ ಬಲ್ಲೆ. ಏನು ಹೇಳಿದೆ ಕೃಷ್ಣ? ನನ್ನದು ದುರಂಕಾರದ, ದುರಾಗ್ರಹದ, ದುರಾಶಯದ, ದೋತ್ಸವಾಸದ ದುರಾಭಿಮಾನವೇ? ಆಗಲ್ಲ ಕೃಷ್ಣ, ಹೇಗೆ ಹೇಳುವೆನು ಕೇಳು. ಏಕೆಚ್ಚಿದೆ ಕೌರವನನ್ನು ಕೊಚ್ಚಬೇಕೆಂದಲ್ಲವೇ ಆ ನಿನ್ನ ಪಂಡ ಭೀಮ. ಅದು ದುರಾಗ್ರಹ ಲೋಕೈಕ ವೀರನಾದ ಏ ನನ್ನ ಮಿತ್ರ ಕಣ್ಣನನ್ನು ಓದಿಸಬೇಕೆಂದನಲ್ಲವೇ ಓ ನಿನ್ನ ಮಿತ್ರ ಪಾರ್ಥ. ಅದು ದುರಂಕಾರ. ಕೆಟ್ಟು ದೇಕ್ಕಾಪಾಲಾಗಿ ಅರಣ್ಯದಲ್ಲಿ ಅನಾವಿಕರಂತೆ ವಾಸ ಮಾಡಿಕೊಂಡು ನಾಚಿಕೆ ಇಲ್ಲದೆ ನಿನ್ನಂತಹ ಕಬಡ್ಡಿ ಅವನ ಸ್ನೇಹವನ್ನು ಬಯಸಿದರಲ್ಲವೇ ಓ ನಿನ್ನ ಮತಿಗೆಟ್ಟ ಪಾಂಡವರು. ಅದು ದುಸ್ಸವಾಸ. ನಾವೇ ಸಮರ್ಥರು, ನಾವೇ ಜಯಾಶೀಲರೆಂದು ಹೆಮ್ಮೆಯಿಂದ ಏಕುತ್ತಿರುವರಲ್ಲವೇ ಪಾಂಡವರು. ಅದು ದುರಾಶಯ. ನಾವೇ ಸಮರ್ಥರು, ನಾವೇ ಜಯಾಶೀಲರೆಂದು ಹೆಮ್ಮೆಯಿಂದ ಬಾರಿಗೂ ಹೆಮ್ಮೆಯಿಂದ ಕೊಚ್ಚಿಕೊಳ್ಳುತ್ತಿರಲ್ಲವೇ ಆ ನಿನ್ನ ಮತಿಗೆಟ್ಟ ಪಾಂಡವರು. ಅದು ದುರಾಭಿಮಾನ. ಕೃಷ್ಣ, ಜೀವಗಳು ಯಾರು ಏನು ಹೇಳಿದರು, ಏ ದುರ್ಯೋಧನ ನಿರ್ಧಾರ ಚಲಿಸಲಾಗದು, ಚಲಿಸುವುದಿಲ್ಲ. ಅಣ್ಣನ ಮಾತುಗಳೆಲ್ಲವೂ ನನಗೊಪ್ಪಿದವು. ಈ ಕುರು ಸಹೋದರ ಹೃದಯದಲ್ಲಿ ಪ್ರಜ್ವಲಿಸುತ್ತಿರುವ ಪಾಪದ ಜ್ವಾಲೆಯೋ ಇಂಥ ಯುದ್ಧ ಬಿರುಮಾತಿನಿಂದ ಶಾಂತಿಯಾಗುವುದಿಲ್ಲ ಕೃಷ್ಣ, ಶಾಂತಿಯಾಗುವುದಿಲ್ಲ. ಪಾಂಡವರ ಕೋಟಿ ಬಾಳುವುದು ಬೇಡವೋ ಬೇಸರವೋ, ಪಾಂಡವರ ಕೋಟಿ ಬಾಳುವುದು ಬೇಡವೋ ಬೇಸರವೋ. ನಾಡು ಬರೆಯದು ಕಾಡಿಗೆ ಹೋಗಲು ಕೃಷ್ಣ, ನಾಡು ಬರೆಯದು ಕಾಡಿಗೆ ಹೋಗಲು. ಸೇರಲಾಗದು ಈ ರಾಜ್ಯವನ, ಸೇರಲಾಗದು ಈ ರಾಜ್ಯವನ. ಕೃಷ್ಣ ಪಾಂಡವರ ಮುಷ್ಟಿ ಮುರಿಯುವುದು, ಕೃಷ್ಣ ಪಾಂಡವರ ಮುಷ್ಟಿ ಮುರಿಯುವುದು. ಮಟ್ಟಿ ಮೆರೆಯುವೆ ದೊರೆಯುವೆ, ಮಟ್ಟಿ ಮೆರೆಯುವೆ ದೊರೆಯುವೆ, ಮಟ್ಟಿ ಮೆರೆಯುವೆ ದೊರೆಯುವೆ. ಪಾಂಡವರ ಕೋಟಿ ಬಾಳುವುದು ಬೇಡವೋ ಬೇಸರವೋ, ಬೇಡವೋ ಬೇಸರವೋ. ಕೃಷ್ಣ ಹೊಕ್ಕಿ ಬರುವ ಆಕ್ರೋಶವನ್ನು ತಡೆಯಬಲ್ಲೆ, ಎದುರಿಗೆ ಬಂದ ಎದುರಾಳಿಗಳನ್ನು ಎದುರಿಸಬಲ್ಲೆ.
ಆದರೆ ನಿನ್ನ ಹೇಳಿ ಪಾಂಡವರು ಓಡಿ ಹೋಗಿವರಲ್ಲ, ಆ ಬಂಡ ಭೀಮ ನಿಮ್ಮ ಹೇಳಿ ಪಾಂಡವರು ಓಡಿ ಹೋಗಿರುವರಲ್ಲ, ಆ ಸೇನಾ ಸಮುದ್ರವನ್ನೇ ಕಲಕಿ ಬಿಡುವಲ್ಲ ಗಂಡು ಗಲಿಗಳು ನಾವೆಂದು ತಿಳಿ. ಆ ಬಂಡ ಭೀಮರ ರುಂಡವನ್ನು ಚೆಂಡಾಡಲು ಸದಾ ಸಿದ್ಧರಿದ್ದೇವೆ. ಹೋಗು ಕೃಷ್ಣ, ಹೋಗು, ಸಮರವೇ ಸಿದ್ಧವೆಂದು ತಿಳಿಸು. ಭಲೆ ಭಲೆ ದುಶ್ಯಾಸನ. ಆರಿಸಿದರು ತಲೆ ತಾರೆ, ಆರಿಸಿದರು ತಲೆ ತಾರೆ, ಆರಿಸಿದರು ತಲೆ ತಾರೆ, ಆರಿಸಿದರು ತಲೆ ತಾರೆ. ಆ ಚೌಡುಗನ ಗಾಚಿಸುತ್ತಲೇ, ನೀ ಚೌಡುಗನ ಗಾಚಿಸುತ್ತಲೇ ರಣದೊಳಗೀಗ ಔತಣ ಕೊಡುವೆ, ರಣದೊಳಗೀಗ ಔತಣ ಕೊಡುವೆ. ವೈದ್ಯ ಕೃಷ್ಣನ ವಂದಿಸುವೆ, ನೀಚ ಕೃಷ್ಣನ ವಂದಿಸುವೆ. ಅಡಿಯೋಳ್ ಮೆಟ್ಟಿ ಪುಡಿ ಪುಡಿ ಗಟ್ಟೆ, ಅಡಿಯೋಳ್ ಮೆಟ್ಟಿ ಪುಡಿ ಪುಡಿ ಗಟ್ಟೆ. ರುಂಡ ಮುಂಡಗಳ ತಂಡ ನಾಡುವೆ, ರುಂಡ ಮುಂಡಗಳ ತಂಡ, ರುಂಡ ಮುಂಡಗಳ ತಂಡ ನಾಡುವೆ, ರುಂಡ ಮುಂಡಗಳ ತಂಡ ನಾಡುವೆ, ರುಂಡ ಮುಂಡಗಳ ಆರಿಸಿದರು ತಲೆ ಸಾರೆ, ಹಾರಿಸಿದರು ತಲೆ ಸಾರೆ, ಹಾರಿಸಿದರು ತಲೆ ಸಾರೆ. ಇಲ್ಲವೋ ಕೃಷ್ಣ, ಬಂದ ದಾರಿಯನ್ನು ಹಿಡಿದುಕೊಂಡು ಹೋದರೆ ಸರಿ, ಇಲ್ಲವಾದರೆ ಈ ನನ್ನ ಗದೆಯಿಂದ ಹಪ್ಪಳಿಸಿ ಬಿಡುವೆನು. ದುರ್ಯೋಧನ ದುಶ್ಯಾಸನರ ಅಭಿಮತವೇ ನನ್ನ ಅಭಿಮತ. ಆ ನನ್ನ ಪರಮ ಹೊಯ್ರಿಯಾದ ಅರ್ಜುನನ ಮೇಲಿನ ನನ್ನ ಹಗೆಯ ತೀರದ ಹೊರತಾಗಿ ಈ ರಾಧೇರಿಗೆ ಮೃಷ್ಟನ್ನು ರುಚಿಸುವುದಿಲ್ಲ. ರಾಜೇಂದ್ರ, ಚಲಿಸದು ರಾಧೇಯನ ಪಂಥ, ಚಲಿಸದು ರಾಧೇಯನ ಪಂಥ, ವ್ಯರ್ಥ ನುಡಿಗಳಿಂದ ಮತಿಗೆಟ್ಟು ನುಡಿವಿರೆ. ಮಹಾರಥಿ ಕರೆನ್ನೆನಿಸೆ ಮತಿಗೆಟ್ಟು ನುಡಿವಿರೇಕೆ. ಮಹಾರಥಿ ಕರೆನ್ನೆನಿಸಿ ದುರುಳ ಪಾರ್ಥನ ಶಿರವ ಹರಿಪತನಕ. ಆ ದುರುಳ ಪಾರ್ಥನ ಶಿರವ ಹರಿಪತನಕ ಶಾಂತಿಯೇ ಈ ಅಂಗಾದಿ ಪಗೆಯೇ. ಈ ಸಂಧಿ ಅಂತಿಮ ಕಾಲದಲ್ಲಿ ಶಾಂತಿಯನ್ನು ಬಯಸುವುದು ಈ ವೃದ್ಧರಿಗೆ ಸ್ವಾಭಾವಿಕವಾಗಿದ್ದು, ನಮ್ಮಂತಹ ವೀರರಿಗಲ್ಲ. ಕರ್ಣ, ನೀನು ಸಹ ಇವರಂತೆಯೇ ಮಾತನಾಡುವೆಯ? ಅರ್ಜುನ ಮೇಲಿನ ವೈಯಕ್ತಿಕ ವೈರ್ಯದಿಂದ ಇಡೀ ಕ್ಷತ್ರಿಯ ವಂಶವನ್ನೇ ನಾಶ ಮಾಡಲು ಇಚ್ಛಿಸುವೆಯಾ? ಇದು ನಿನ್ನ ಧರ್ಮವೇ? ಧರ್ಮ ಸಲ್ಲದು ನಿನಗೆ ವಲ್ಲಭನೇ, ಎಲ್ಲ ವಿಷಯವ ಬಲ್ಲವನೇ. ಸಲ್ಲದು ನಿನಗೆ ವಲ್ಲಭನೇ. ಪಾಂಡು ತನ್ನಯರ ಹಿತವನ್ನು ಬಯಸುತ್ತ ಪಾಂಡು ತನ್ನಯರ ಹಿತವನ್ನು ಬಯಸುತ್ತ ಸಂಧಿಯ ನಾಟಕ ಹಾಡಲೆಂದು ಬಂದೆನೆಯ. ಸಂಧಿಯ ನಾಟಕ ಹಾಡಲೆಂದು ಬಂದೆನೆಯ. ಸಲ್ಲದು ನಿನಗೆ ವಲ್ಲಭನೇ, ಎಲ್ಲ ವಿಷಯವ ಬಲ್ಲವನೇ. ಸಲ್ಲದು ನಿನಗೆ ವಲ್ಲಭನೇ, ಬಾಮ ಬಲ್ಲವನೇ.
ಹಠವಂತರು ನಾವು ಕೃಷ್ಣ ಕೃಷ್ಣ ಹಠವಂತರು ನಾವು ಹಿತವಿದ ಕೇಳು ನೀ ಹಠವಂತರು ನಾವು ಹಿತವಿದ ಕೇಳು ನೀ ದುರದಳು ಮಾತನ ಸಿರ ಕಡಿದಿರುವೆ ದುರದಳು ಮಾತನ ಸಿರ ಕಡಿದಿರುವೆ ಸಲ್ಲದು ನಿನಗೆ ವಲ್ಲಭನೇ ಎಲ್ಲ ವಿಷಯವ ಬಲ್ಲವನೇ ಸಲ್ಲದು ನಿನಗೆ ವಲ್ಲಭನೇ ವಾಮ ಬಲ್ಲವನೇ ಕೃಷ್ಣ ಅರ್ಜುನನ ಮೇಲಿನ ಪಕ್ಷಪಾತ ಬುದ್ಧಿಯಿಂದ ಅರ್ಧ ರಾಜ್ಯವನ್ನು ಕೇಳಿರುವಲ್ಲ. ಈ ನಿನ್ನ ಧರ್ಮಕ್ಕಿಂತಲೂ ನನ್ನ ಸ್ವಾಮಿ ಕೌರವೇಶ್ವರನಿಗಾಗಿ ನನ್ನ ತನುಮನಗಳನ್ನು ಅರ್ಪಿಸುವ ನನ್ನ ಧರ್ಮವೇ ಅಷ್ಟ ಮೇಲು. ಯದುಪತಿ, ಈ ನಿನ್ನ ಕೃತ್ರಿಮ ಸಂಧಾನಕ್ಕಾಗಿ ನಾವು ಖಂಡಿತ ಒಪ್ಪುವುದಿಲ್ಲ. ಭಲೆ ಭಲೆ ಅಂಗಾದೀಪ, ಯಾದವಾಗ್ನೆಯ ಕಂಠ ಬಿಗಿದಂತಾಯ್ದು ನಿನ್ನ ದರ್ಪದ ನುಡಿಗಳಿಂದ. ಓಹೋ, ಮೇರೆ ಮೇರಿತು. ಮದೋನ್ಮತ್ತನಾದ ಇವರೊಡನೆ ಮಾತನಾಡುವುದು ಅನುಚಿತ. ಆದರೂ ಒಂದು ಮಾತನ್ನು ಹೇಳವೇ ಕೇಳು ದುರ್ಯೋಧನ. ಕರೆಸಿಗನಿ ಅನುಜಾತರ ದುರ್ಯೋಧನ, ಕರೆಸಿಗನಿ ಅನುಜಾತರ ಕರೆಯ ನಿತ್ತು ಖ್ಯಾತಿ ಪಡೆ ಸುಖಿಯಾಗುವೀರ. ಕರೆಯ ನಿತ್ತು ಖ್ಯಾತಿ ಪಡೆ ಸುಖಿಯಾಗಿ ವೈರವನೇ ನೀಗಿ ನಿಮ್ ಶೈರಣೆಯ ತಾಳೈ. ಕೃಷ್ಣ ವೈರವನೇ ನೀಗಿ ನಿಮ್ ಶೈರಣೆಯ ತಾಳೈ. ಬಾಳೈ ಬಲು ಧರ್ಮ ನೆನಿತ ಸುಗುಣ ಚರಿತ ಕರುಣ ಭರಿತ ಪರಗುಣನು ನೆನೆಸಿ ಪೊರೆ ಈ ಕರೆಯ. ಬಾಳೈ ಬಲು ಧರ್ಮ ನೆನೆದ ಸುಗುಣ ಚರಿತ ಕರುಣ ಭರಿತ ಪರಗುಣನು ನೆನೆಸಿ ಪೊರೆ ಈ ಕರೆಯ. ಭಾರತ ಭೂಮಿ ಜಯಿಸಿ ದುರಾಜ ಸಮಾನ ಶೌರ್ಯ ನಿರಾಕರಿಸದಿರೈ. ಭಾರತ ಭೂಮಿ ಜಯಿಸಿ ದುರಾಜ ಜಯಿಸಿ ದುರಾಜ. ದುರ್ಯೋಧನ, ಈ ನಿನ್ನ ಗುರು ಹಿರಿಯರನ್ನು ನಿನ್ನ ಸಹೋದರರನ್ನು ಒಂದು ಸಾರಿ ದೃಷ್ಟಿಸಿ ನೋಡು. ನಿನ್ನೊಬ್ಬನ ಸಲುವಾಗಿ ಇಡೀ ಕುರುಕುಲವನ್ನೇ ನಾಶ ಮಾಡುವೇಕೆ? ಪಾಂಡವರು ನಿನ್ನ ತಂದೆಯ ಪ್ರಭುತ್ವವನ್ನು ಒಪ್ಪಿಕೊಳ್ಳುವರು, ನಿನ್ನನ್ನು ಯುವರಾಜನನ್ನು ಸನ್ಮಾನಿಸುವರು. ಅವರಿಗೆ ನಿಮ್ಮೆಲ್ಲರ ಪ್ರೀತಿ, ಮಮತೆ, ಸಂತೋಷ ಮತ್ತೇನು ಬೇಡ. ಈ ದಾನವೇದ ಯಜುವೃತ್ತಿಯು ಕೇವಲ ಪಾಂಡವರಿಗಾಗಿ ಮಾತ್ರವಲ್ಲ, ಮತ್ತವರ ಸಲುವಾಗಿ, ನಿಮ್ಮೆಲ್ಲರ ಸಲುವಾಗಿ ಮುಂದೊದಗುವ ಭೀಕರ ಯುದ್ಧದಿಂದ ಮಾನವ ಕುಲಕೋಟೆಯನ್ನು ಉದ್ಧರಿಸುವ ಸಲುವಾಗಿ ನಿನ್ನಲ್ಲಿ ಸಂಧಿ ಭಿಕ್ಷೆ ಬೇಡುವನು. ಭಿಕ್ಷಾ ಪ್ರದಾನ ಮಾಡು ಗೌರವೇಶ್ವರ. ಇದರಲ್ಲಿ ನನ್ನ ಅಪರಾಧವಾದರೇನು ಯದುಪತಿ? ಪಾಂಡವರು ಜೋಜನಾಡಿ ಸಕಲ ಸಂಪತ್ತನ್ನು ಕಳೆದುಕೊಂಡದ್ದು ನನ್ನ ತಪ್ಪೇ. ಸತ್ಯ ಪರಿಪಾಲವಾಕಿನಗಾಗಿ ಅರ್ಧ ರಾಜ್ಯವನ್ನು ಕಳೆದುಕೊಂಡದ್ದು, ವನವಾಸ ಅಜ್ಞಾತವಾಸವನ್ನು ಮಾಡಿದ್ದು ಅಧರ್ಮದ ಕಾರ್ಯವೇ? ಏ ವಿಸ್ತಾರವಾದ ಸಾಮ್ರಾಜ್ಯವನ್ನು ಸನ್ವತನ ಮಾಡಲು ದುರ್ಯೋಧನ ಹೊರತಾಗಿ ಮತ್ತಾರು ಸನ್ವತರಲ್ಲ ಕೃಷ್ಣ, ಮತ್ತಾರು ಸನ್ವತರಲ್ಲ. ಆ ಪಾಂಡವರಿಗೆ ಭಿಕ್ಷಾವೃತ್ತಿಯ ಯೋಗ್ಯವಾದ ಜೀವನ, ಧರ್ಮ ಬೇರುಗಳಾದ ಅವುಗಳು
ಅವರುಗಳ ಕೈಗೆ ಏ ವಿಸ್ತಾರ ಸಾಮ್ರಾಜ್ಯವನ್ನು ಒಪ್ಪಿಸಲು ನನ್ನಿಂದಾಗದು ಕೃಷ್ಣ, ನನ್ನಿಂದಾಗದು. ಯುದ್ಧದ ಭಯವನ್ನು ತೋರುವೆ ಯದುಪತಿ. ಯೋಧವು ಕ್ಷತ್ರಿಯನ ಧರ್ಮ, ಅರ್ಥ, ಕಾಮ, ಮೋಕ್ಷ ಮತ್ತು ಜೀವನದ ಏಕೈಕ ಸಾಧನೆ. ಯುದ್ಧದ ಸಲುವಾಗಿ ಕ್ಷತ್ರಿಯನೆಂದು ಭಯಪಡಲಾರ, ಭಯಪಡಲಾಗದು, ಭಯಪಡಲಾಗದು, ಭಯಪಡುವುದಲ್ಲ. ಸ್ಥಿರನಾಗು ದುರ್ಯೋಧನ. ನಿನ್ನ ಅಭಿಷ್ಟವು ಯುದ್ಧವೇ ಆದರೆ ಅದನ್ನೇ ಹೊಂದುವೆ. ಪಾಪಾಶಯ, ಕುರುಕುಲದ ಕಳಂಕ ಸ್ವರೂಪನೇ, ನಿನ್ನ ಅಪರಾಧಗಳು ಏನೆಂದು ಬಲ್ಲೆಯ? ನಿನ್ನ ಅಪರಾಧಗಳು ಅಗಣ್ಯ. ರಾಜಸೂಯ ಯಾಗದಲ್ಲಿ ಪಾಂಡವರ ಸಂಪತ್ತನ್ನು ನೋಡಿ ಕರುಬಿದ ನೀನು ಈ ಕೊನೆಯ ಸಲಹೆಯಂತೆ ಯುಧಿಷ್ಠರನನ್ನು ಕಪಟ ದ್ಯೂತ ಕೆಳೆತನ್ನೋದನ್ನು ಮರೆತೆಯಾ? ಧರ್ಮನಿಷ್ಠರು ಸ್ನೇಹ ಸ್ಥಿರರು ಆದ ಪಾಂಡವರಲ್ಲಿ ನೀನು ಅಗಣ್ಯವಾದ ರಾಕ್ಷಸತೆಯನ್ನು ತೋರಿಸಿದೆ. ವಾರಾಣವರದ ಅರಗಿನ ಮನೆ, ಏಕಚಕ್ರನಲ್ಲಿ ಕುಂತಿಗಾದ ಭಂಗ, ಇದೆಲ್ಲವನ್ನು ಮರೆತೆಯಾ? ಗುರು ಹಿರಿಯರ ಮಾತನ್ನು ನಿರಾಕರಿಸಿ ಅನ್ಯಾಯ ಆಚರಣೆ ತೊಡಗಿರೋ ನಿನಗೆ ಕೀರ್ತಿಯು ಶ್ರೇಯಸ್ಸು ಎಂದಿಗೂ ದೊರಕಲಾರದು. ಅದು ನಿನ್ನ ಭ್ರಮೆ. ಕೆಟ್ಟರೂ ಸರಿ, ಕೊಟ್ಟ ಕಡೆದಾಗಿ ಕಾಡಿಗಟ್ಟಲೇಬೇಕೆಂದು ಪಟ್ಟು ಹಿಡಿದ ಕೆಚ್ಚೆಯ ಕಟ್ಟಾಳು ಈ ಕೌರವೇಶ್ವರನನ್ನು ಕೆಳಗೆ ಕೇಕೆ ಹಾಕಿ ನಕ್ಕಳಲ್ಲ ನಿನ್ನ ಪಾಂಡವರ ಪಾಂಚಾಳಿ. ಅಂದೆ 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 ತೊಟ್ಟೆನ ಅಚ್ಚಲ ಕೃಷ್ಣ ಭೂತನಾಥೇಶ್ವರನೇ ಕಾಲ್ ಕೆದರಿ ಕಾದರ ಕೇಳಿದರು ಸರಿಯೇ. ಕಾಲಿಯಾಂಸದಿಂದ ನಿರ್ಮಿತವಾದ ಈ ರತ್ನ ಸಿಂಹಾಸನವು ಮಾಸನದ ಮಣ್ಣಲ್ಲಿ ಮಣ್ಣಾಗಿ ಕೊಚ್ಚಿ ಹೋದರೂ ಸರಿಯೇ. ಅಷ್ಟೈಶ್ವರ್ಯ ಧನನೆಂಬ ನಾನು ಮಾಸನದ ಮಣ್ಣಲ್ಲಿ ಮಣ್ಣಾಗಿ ಹೋದರೂ ಸರಿಯೇ. ಛಲ ಛಲ ಛಲವನ್ನು ಬಿಡೆ, ನೆಲವನ್ನು ಕೊಡೆ. ಕೇಳು ಮುರಾರಿಯೇ, ಹಠ ಮಾಡಿ ಗೆಲ್ಲಲಿ ಅವರ ರಾಜ್ಯವ. ಕೇಳು ಮುರಾರಿಯೇ, ಯುದ್ಧ ಮಾಡಿ ಗೆಲ್ಲಲಿ ಅವರ ರಾಜ್ಯವ. ಛಲವ ಬಿಡೆನೋ, ನೆಲವ ಕೊರೆನೋ. ಛಲವ ಬಿಡೆನೋ, ನೆಲವ ಛಲವ ಜಯಿಸಿದೊರೆ ಘನಮುದದಿ ಮೆರೆವ. ಛಲವ ಜಯಿಸಿದೊರೆ ಘನಮುದದಿ ಮೆರೆವ. ಕೊಡುವುದಿಲ್ಲವೋ ರಾಜ್ಯವ, ಕಡೆಯ ಮಾತಿದು ದುರಂತವಾದ. ಕೊಡುವುದಿಲ್ಲವೋ ರಾಜ್ಯವ. ಆ ಪಾಂಡು ನಂದನರು ಎನ್ನರನೆ ಯತವ ಕೃಷ್ಣ. ಆ ಪಾಂಡು ನಂದನರು ಎನ್ನರನೆ ಯತವ ಮಾಡಿ ಗೆದ್ದುಕೊಳ್ಳಲಿ ರಾಜ್ಯ ನೋಡಿಕೊಳ್ಳುವೆನ. ಮಾಡಿ ಗೆದ್ದುಕೊಳ್ಳಲಿ ರಾಜ್ಯ ನೋಡಿಕೊಳ್ಳುವೆನ. ಕೊಡುವುದಿಲ್ಲವೋ ರಾಜ್ಯವ, ಕಡೆಯ ಮಾತಿದು ದುರಂತವಾದ. ಕೊಡುವುದಿಲ್ಲವೋ ರಾಜ್ಯವ, ಕೊಡುವುದಿಲ್ಲವೋ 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 ರಾಜ್ಯವ. ಚಲಚತ್ತು ಮಾಡುವೆನು ಕಳಾಕಾಡಿ, ಸಾತ್ತರೆ ಸಾಯಾಜ್ಯ. ಬದುಕಿದರೆ ಅಖಂಡ ಸಾಮ್ರಾಜ್ಯ, ಅಖಂಡ ಸಾಮ್ರಾಜ್ಯ. ಕಡೆಗೂ ನನ್ನ ಮಾತನ್ನು ನಿರಾಕರಿಸಿಬಿಟ್ಟೆಯ ಗುರುಕುಲದ ಕಳಂಕ ಸ್ವರೂಪನೇ. ಪುರಸ್ಕರಿಸಲಾದ ಸಂದೇಶಕ್ಕೆ ತಿರಸ್ಕರಿಸಿದ ಉಚಿತವೇ ಕೃಷ್ಣ, ಅನುಚಿತವೇ ಕೃಷ್ಣ. ದುರ್ಯೋಧನ, ಕತಿ ಬೇಡ ಸುಯೋಧನನ್ನೇ ತೋರಿ ಕನ್ನತಿಗಳ ಕಡೆಗಣೆ. ಕತಿ ಬೇಡ ಸುಯೋಧನನ್ನೇ ತೋರಿ ಕನ್ನತಿಗಳ ಅದೇಗೆಂದು ಒದರುವೆ, ಅದೇ ಮಾತ ಬಗಲುವೆ.
ಅದಕ್ಕೆಂದು ಹೋದರುವೆ ಅದೇ ಮಾತ ಬಗಳುವೆ ಕೊಲೆಯಿನ ಕುಲವ ಮರದಯ ದೊರದು ಕರೆಯದೆ ಬೇಡುವನೆ ಕೊಲೆಯಿನ ಕುಲವ ಮರದಯ ದೊರದು ಕರೆಯದೆ ಬೇಡುವನೆ ಕದನದೊಳು ನಿನ್ನ ಮದವ ನಡಗಿವ ಕದನದೊಳು ನಿನ್ನ ಮದವ ನಡಗಿವ ಚತುರರಿಸಲು ಮರುಳೆ ಮಂದಮತಿಯಂತೆ ಮುಂದ ನಡೆಯದೆ ಮಂದಮತಿಯಂತೆ ಮುಂದ ನಡೆಯದೆ ದುಂದುಗವ ಬಡುವೆ ಸುಯೋಧನ ದುಂದುಗವ ಬಡುವೆ ಸಾರೋಣ ಸಹಿಸ ಮೋಸ ಸಾರೋಣ ಸಹಿಸ ಮೋಸ ಸೈರಿಸಬಲ್ಲವರ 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 ಪರಮ ಪುರುಷನೆಂಬ ಬಿರುದನ್ನು ಅಡವಿಯ ಕರೆಯದೆ ಬೇಡುವನೆ ಕೇಳುತ್ತಾನೆ ಪರಮ ಪುರುಷನೆಂಬ ಬೇಡದನು ಅಡವಿಯ ಕರೆಯದೆ ಬೇಡುವನೆ ಕೇಳುತ್ತಾನೆ ಗತಿ ಬೇಡ ಸುಯೋಧನನೆ ತೋರಿಗನ ಗತಿ ಬೇಡ ಸುಯೋಧನನೆ ತೋರಿಗನ ಸೈರಣೆ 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 ದುರ್ಯೋಧನ, ಈ ನಿನ್ನ ವರ್ತನೆ ಅಕ್ಷಮ್ಯ ಅಪರಾಧ. ಅಪರಾಧಕ್ಕೆ ಶಿಕ್ಷೆ ಅದನ್ನು ನೀವೇ ನಿರ್ಧರಿಸಬೇಕು. ಯಾರು ನಿರ್ಣಯಿಸಬೇಕಾಗಿಲ್ಲ, ನಾನಾಲೆ ನಿರ್ಣಯಿಸಿ ಮುಖ್ಯ ಸಲಹೆಯನ್ನು ಕೊಟ್ಟಿರುವೆನು. ಯಾರಿಗೋ? ಮತ್ತಿನ್ಯಾರಿಗೆ? ಸಾರ್ವಭೌಮನಿಗೆ. ಸಾರ್ವಭೌಮ. ಸೋದರ ದುಶ್ಯಾಸನ ಅಗ್ರಜ ಸೇತುರಾಜ ಕಾರಣ ಮಾವ ಏನನ್ನು ನೋಡುತ್ತಿರುವೆ ಬಾಂಧಜಯ ಕೃಷ್ಣನನ್ನು ಬಂಧಿಸಿದೆ. ಯಾರನ್ನು ಬಂಧಿಸಿವರೋ ಮಂದಮತಿಗಳಿಲ್ಲ. ನಿಮ್ಮನ್ನು, ನಿನ್ನನ್ನು ನಿನ್ನ ಅಂಗಾಂಗವನ್ನು ಬಟ್ಟೆಯಿಂದ ಬೆಂಕಿಯನ್ನು, ಬೀಸಣೆಯಿಂದ ಗಾಳಿಯನ್ನು, ಮರಳಿನಿಂದ ಸಾಗರವನ್ನು ಪ್ರತಿಬಂಧಿಸಲು ಯತ್ನಿಸುವಿರಾ? ಇದು ನಿಮ್ಮಿಂದ ಸಾಧ್ಯವಿಲ್ಲ. ಎಲ್ಲಿ ಈಗ ಬಂಧಿಸಿ ನೋಡೋಣ. ಎಲ್ಲರನ್ನು ಬಂಧಿಸು.